ನಿಮ್ಮ ಮುಂದೆ ನಾನು ಅಭಿಪ್ರಾಯವನ್ನು ಹಂಚಿಕೊಳ್ಳುವಲ್ಲಿ ಕಾರಣ ಏನು ಕೇಳಿದ್ರೆ, ನಾಡಿದ್ದು ಅಂದ್ರೆ ನವೆಂಬರ್ 17 ಆದಿತ್ಯವಾರ ಸಂಜೆ 6 ಸರಿಯಾಗಿ ಸಿದ್ದಾಪುರ ರಂಗನಾಥ ಸಭಾಭವನದಲ್ಲಿ ನನ್ನ ಯಕ್ಷಗಾನ ಪಯಣದ 30 ಕಾರ್ಯಕ್ರಮ, ವಿಶೇಷವಾದಂತಹ ಶೀರ್ಷಿಕೆ 90 ಯಕ್ಷಯಾನದ ವಿಶ್ವ ಸಂಭ್ರಮ ಎಂಬಂತಹ ಶೀರ್ಷಿಕೆಯೊಂದಿಗೆ ಪೌರಾಣಿಕ ಪ್ರಸಂಗ, ಗಂಗಾನಂದನ ಹಾಗೂ ಅಗ್ನಿನಂದನ ಎಂಬಂತಹ ಪ್ರಸಂಗವನ್ನು ತೆಂಕು ಬಡಗಿನ ಶ್ರೇಷ್ಠಾತಿಶ್ರೇಷ್ಠ ಕಲಾವಿದರ ಕೂಡುವಿಕೆಯಿಂದ ಹಮ್ಮಿಕೊಂಡಿದ್ದೇನೆ. ಇದರ ಉದ್ದೇಶ ಏನು ಕೇಳಿದ್ರೆ, ಕೇವಲ 30 ಸಂಭ್ರಮ ಆಚರಣೆ ಮಾಡಬೇಕು ಎನ್ನುವುದೇ ನನ್ನ ಉದ್ದೇಶ ಅಲ್ಲ. ನಾವು ಯಾರಿದ್ರೂ ಸಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದರೆ ಸತ್ಸಂಕಲ್ಪವನ್ನು ಮಾಡಬೇಕಂತೆ. ಆ ಸತ್ಸಂಕಲ್ಪವನ್ನು ಮಾಡಿಕೊಂಡಂತಹ ಕಾರ್ಯಕ್ರಮ ನಿಮ್ಮಂತಹ ಮಾಧ್ಯಮ ಮಿತ್ರ ವೃಂದದಿಂದ ಜೊತೆಯಲ್ಲಿ ಕಲಾ ಪೋಷಕರಿಂದ ಸಂಪೂರ್ಣವಾದಂತಹ ಬೆಂಬಲ ಆ ಕಾರ್ಯಕ್ರಮಕ್ಕೆ ಸಿಗುತ್ತದೆ ಅನ್ನುವಂಥ ವಿಶ್ವಾಸದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡವು. ನಾನು 34 ಸುದೀರ್ಘವಾದಂತಹ ಯಕ್ಷಗಾನದ ಪಯಣದಲ್ಲಿ ಏನನ್ನು ಆರ್ಥಿಕವಾಗಿ ನಾನು ಮಾಡಿಕೊಂಡವನಲ್ಲ. ಈಗ ಒಂದು ಗೃಹ ನಿರ್ಮಾಣ ಮಾಡಬೇಕು ಎನ್ನುವಂತಹ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾನು ಹಮ್ಮಿಕೊಂಡವನಿದ್ದೇನೆ. ಅದಕ್ಕೆ ನಾಡಿದ್ದು 17 ನಡೆಯುವಂತಹ ಎಲ್ಲ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮ ಮಿತ್ರ ವೃಂದದವರು ಜೊತೆಯಲ್ಲಿ ಕಲಾ ಪೋಷಕರು ಕಲಾ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಆ ದಿವಸ ಸಿದ್ದಾಪುರ ರಂಗನಾಥ ಸಭಾಂಗಣಕ್ಕೆ ಬಂದು ಒಬ್ಬ ಕಲಾವಿದ ಹಮ್ಮಿಕೊಂಡಂತಹ ಗೃಹ ನಿರ್ಮಾಣ ಸಹಾಯಕದ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಬೆಂಬಲ ಪ್ರೋತ್ಸಾಹ ಯಾವ ರೀತಿಯಲ್ಲಿ ಕೇಳಿದ್ರೆ, ಕಲಾವಿದರಿಗೆ ಬೇಕಾಗಿರುವುದು ರಂಗದಲ್ಲಿ ಕಲಾವಿದರು ಹೇಗೆ ಪ್ರೇಕ್ಷಕ ಮನೆಗಳನ್ನ ಮನರಂಜಿಸ್ತಾರೋ ಹಾಗೆಯೂ ಆರ್ಥಿಕವಾಗಿಯೂ ಕಲಾವಿದರಿಗೆ ಬೆಂಬಲ ಅಗತ್ಯವಾಗಿ ಬೇಕೇ ಬೇಕು. ಕೇವಲ ಯಕ್ಷಗಾನ ಮಾತ್ರವಲ್ಲ, ಸಂಕ್ಷಿಪ್ತವಾಗಿ ಒಂದು ಸಭಾ ಕಾರ್ಯಕ್ರಮವನ್ನು ನಾನು ಆಯೋಜಿಸಿದ್ದೇನೆ. ಯಾಕೆಂದ್ರೆ ನನ್ನ ಕಾರ್ಯಕ್ರಮದ ಸಂಭ್ರಮ ಆಚರಣೆ ಅಂತ ಹೇಳಿಕೊಂಡ್ರೆ ಸಾಕಾಗದು. ಆ ಸಂಭ್ರಮದಲ್ಲಿ ಸಮಾಜಕ್ಕೆ ಸೇವೆಯನ್ನ ಕೊಟ್ಟಂತಹ ತಮ್ಮದಾದಂತಹ ಕಾಣಿಕೆಯನ್ನು ಸಲ್ಲಿಸಿದಂತಹ ಸಮಾಜ ಸೇವಕರನ್ನು ಗುರುತಿಸಿದ್ರೆ ನನ್ನ ಕಾರ್ಯಕ್ಕೆ ವಿಶೇಷವಾದಂತಹ ಮೆರುಗು ಬರುತ್ತದೆ ಎಂಬುದು ನನ್ನ ವಿಶ್ವಾಸ. ಆ ಕಾರಣಕ್ಕೆ ಬೇಕಾಗಿ ಯಕ್ಷಗಾನ ರಂಗದಲ್ಲಿ ರಾಜ್ಯ ಪ್ರಶಸ್ತಿಯನ್ನ ಪಡೆದಂತಹ MK ರಮೇಶ್ ಆಚಾರ್ಯ ಇವರಿಗೂ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಂಡಿದ್ದೇನೆ. ಇದು ಯಕ್ಷಗಾನದ ವಿಭಾಗ. ಜೊತೆಯಲ್ಲಿ ಶಿಕ್ಷಣದ ವಿಭಾಗದಲ್ಲಿ ಅಮಾಸಬೇಲು ಬರೋಡಾ ಶಾಲೆಯಲ್ಲಿ ಸತತ 13 ಕಾಲ ಶಾಲಾಭಿವೃದ್ಧಿಯಲ್ಲಿಯೂ ಸಹ ಶಾಲಾ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದಂಥ ತಿಮ್ಮಪ್ಪ ಸರ್ ನಗರ ಇವರನ್ನು ಸಹ ಗೌರವಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ಜೊತೆಯಲ್ಲಿ ಸಮಾಜ ಸೇವೆಯನ್ನು ಮಾಡಿದ ಮತ್ತೊಬ್ಬರು ವ್ಯಕ್ತಿಗಳು ತನ್ನ ನೈಜ ರೂಪವನ್ನು ಬಿಟ್ಟು ವೇಷವನ್ನು ಧರಿಸಿಕೊಂಡು ಹಗಲು ರಾತ್ರಿ ಅಲ್ಲದೆ ಬಡ ಮಕ್ಕಳ ಸೇವೆಗೆ ಬೇಕಾಗಿ ಯಾವುದೇ ಒಂದು ಮನೆಯಲ್ಲಿ ಆರೋಗ್ಯ ಕೆಟ್ಟು ಹೋದಂತಹ ಮಕ್ಕಳಿರಬಹುದು ವೃದ್ಧರಿರಬಹುದು ಅವರಿಗೂ ಸಹ ವೇಷ ಮಾಡಿಕೊಂಡು ಜಾತ್ರೆ ಪೇಟೆ ಕಾರ್ಯಕ್ರಮಗಳು ಇಂಥದ್ರಲ್ಲಿ ವೇಷ ಮಾಡಿಕೊಂಡು ಧನ ಸಹಾಯವನ್ನ ಪಡೆದು ಅದರಿಂದ ಆ ಒಂದಾದಂತಹ ಹಣವನ್ನ ಬಡ ಮಕ್ಕಳಿಗೆ ದಾನ ಮಾಡ್ತಾ ಇದ್ದಾರೆ. ಅವರಿಗೂ ಸಹ ನನ್ನ ಈ ಕಾರ್ಯಕ್ರಮದಲ್ಲಿ ವಿಶೇಷವಾದ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಇರಿಸಿಕೊಂಡಿದ್ದೇನೆ. ಬೆಂಕಿಮಣಿ ಸಂತೋಷ್ ಅಂತ ಅವರ ಹೆಸರು. ಆ ಸಭಾ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅತಿಥಿಗಳು ನಮ್ಮ ಜೊತೆಗೆ ನನ್ನ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮೆರಗನ್ನ ನೀಡಲಿಕ್ಕಿದ್ದಾರೆ. ಅವರು ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಕಿರಣ್ ಕುಮಾರ್ ಪಡಗಿಯವರು ಅಧ್ಯಕ್ಷತೆ ವಹಿಸಲಿಕ್ಕಿದ್ದಾರೆ. ಗೌರವಾಧ್ಯಕ್ಷರಾಗಿ ಕರಾವಳಿಯ ಕಾಮಧೇನು ಎನ್ನು ಹಾಗೆ ಕರೆಸಿಕೊಂಡಂತಹ ಕಲಾವಿದರ ಬದುಕಿಗೆ ನೆರವಾಗುವಂತಹ ದಾನಿಗಳು ಆದಂತಹ ಮರಣಕಟ್ಟೆ ಕೃಷ್ಣಮೂರ್ತಿ ಮಂದಿರು ಆ ದಿವಸ ಕಾರ್ಯಕ್ರಮದಲ್ಲಿ ಗೌರವಾಧ್ಯಕ್ಷರಾಗಿ ಇದ್ದಾರೆ. ಜೊತೆಯಲ್ಲಿ ವರಮಹಾಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕರಾದಂತಹ ಸಮಾಜ ಸೇವಕರಾದಂತಹ ಶ್ರೀ ಗೋವಿಂದ ಬಾಬು ಪೂಜಾರಿಯವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿಕ್ಕಿದ್ದಾರೆ. ಆಮೇಲೆ ಶಂಕರ್ ಪೈತಾಳ್ ಅವರು ಆಗಮಿಸಲಿಕ್ಕಿದ್ದಾರೆ. ಅವರು ನಮ್ಮ ಅಮಾಸಬಲಿನವರು. ಜೊತೆಯಲ್ಲಿ ಗಾಯನಾಡಿ ಪ್ರಕಾಶಕ್ಕೆ ಉದ್ಯಮಿಗಳು ದಾಂಡೇಲಿ ಅವರು ಆಗಮಿಸಲಿಕ್ಕಿದ್ದಾರೆ.
ಪ್ರೊಫೆಸರ್ ಪವನ್ ಕುಮಾರ್ ಕೇರಣಕೇರಿ, ಪ್ರಸಂಗಕರ್ತರು ಬೆಡ್ಡೂರು ಮೇಳ, ಹಾಲಾಡಿ ಮೇಳ, ಸಿಗಂದೂರು ಮೇಳ ಅವರು ಆಗಮಿಸಲಿದ್ದಾರೆ. ಹಾಗೆ ವಿಶೇಷ ಅತಿಥಿಗಳಾಗಿ ಅನೇಕರು ಆಗಮಿಸಲಿದ್ದಾರೆ. ದಯವಿಟ್ಟು ಹೆಸರು ಹೇಳಲಿಕ್ಕೆ ನಿಂತಿದ್ದಿರುವಂತೆ ಕ್ಷಮೆಯಲ್ಲಿ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಮೇಳದ ಯಜಮಾನರಾದ ವೈ ಕರುಣಾಕರ್ ಶೆಟ್ಟಿಯವರು ಅವರ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ನಾನು ಹಮ್ಮಿಕೊಳ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ನಾನು ಗೃಹ ನಿರ್ಮಾಣ ಸಹಾಯಕವಾಗಿ ಹಮ್ಮಿಕೊಂಡಂತ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಬೆಂಬಲವನ್ನ ತನು ಮನ ಧನ ಸಹಾಯ ಕೊಟ್ಟು ಸಹಕರಿಸಬೇಕು ಎನ್ನುವುದನ್ನ ಪತ್ರಿಕಾ ಮಾಧ್ಯಮ ಮಿತ್ರ ಬಂಧುಗಳ ಮೂಲಕವಾಗಿ ನಿಮ್ಮಲ್ಲಿ ವಿನಮ್ರಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ವಿಶ್ವನಾಥ ಆಚಾರ್ಯವರು ಮಾಡುವಂತ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಕೊಡ್ಬೇಕು. ಯಾಕಂತ ಹೇಳಿದ್ರೆ 30 ವರ್ಷಗಳ ಕಾಲ ಯಕ್ಷಗಾನ ತಿರುಗಾಟ ನನ್ನದು 5-30 ವರ್ಷ ಪ್ರತಿವಾದ್ರು ಇವತ್ತರೆ ನಾವು ಏನು ಮಾಡ್ಕೊಳ್ಳಿಲ್ಲ. ಈ ಕಾರ್ಯಕ್ರಮ ಮಾಡುವ ಉದ್ದೇಶ ಒಳ್ಳೆಯದು ಅಂದ್ರೆ ಒಂದು ಗೃಹ ನಿರ್ಮಾಣ ಮಾಡಬೇಕು ಅಂತ. ಹಾಗಾಗಿ ಗೃಹ ನಿರ್ಮಾಣ ಅಂತ ಹೇಳಿ ಈಗಿನ ಕಾಲದಲ್ಲಿ ಸಣ್ಣ ಮನೆ ಅಂತ ಹೇಳಿದ್ರು ಕೆಲವು ಲಕ್ಷ ಬೇಕು. ಅವ್ರು ದೊಡ್ಡ ಮನೆ ಕೈ ಹಾಕಿದ್ರು ಸಣ್ಣ ಮನೆ ಕೈ ಅದು ಗೊತ್ತಿಲ್ಲ. ಯಾವುದೇ ಮನೆ ಕೈ ಹಾಕಿದ್ರು ಸಹ ಅದು ಪೂರ್ಣ ಆಗಬೇಕು ಅಂತ ಆದ್ರೆ ಕಲಾವಿದರಿಗೆ ಆಶ್ರಯ ಯಾರು ಮೊದಲ ರಾಜಾಶ್ರಯ ಇತ್ತಂತೆ. ಈ ಕಲಾವಿದರಿಗೆ ಆಶ್ರಯ ಯಾರು ಕೇಳಿದ್ರೆ ಎಲ್ಲ ಅಭಿಮಾನಿ ಬಂದುಗಳು. ನಿಮ್ಮಂಥವರ ಆಶೀರ್ವಾದ ಸಹಕಾರ ಇದ್ರೆ ಕಲಾವಿದ ಮೇಲೆ ಬರಲಿಕ್ಕೆ ಸಾಧ್ಯತೆ ಉಂಟು. ಹಾಗಾಗಿ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡಿ ಎಂಬುದಾಗಿ ಕರ್ತ ನಮಸ್ಕಾರ. ನಮ್ಮ ಪ್ರೀತಿಯ ಕಲಾವಿದರಂತಹ ಹಿರಿಯ ಕಲಾವಿದರು ವಿಶ್ವನಾಥ ಆಚಾರ್ಯ ಕುಂಬಟ್ಟಿಯವರು ಗೃಹ ನಿರ್ಮಾಣ ಸಹಾಯಕ ಒಂದು ಯಕ್ಷಗಾನ ಕಾರ್ಯಕ್ರಮ ಹೊಂದಿಕೊಂಡಿದ್ದಾರೆ. ಒಬ್ಬ ಕಲಾವಿದ ಕಾರ್ಯಕ್ರಮ ಮಾಡುವ ಉದ್ದೇಶ ತನ್ನ ವೈಯಕ್ತಿಕವಾದ ಸಮಸ್ಯೆಯನ್ನು ದೂರೀಕರಿಸುವಂತಹ ಉದ್ದೇಶ ಅಲ್ಲ. ತನ್ನ ಸಂಭವವನ್ನು ಇಟ್ಟುಕೊಂಡು ಯಾವ ಕಲಾವಿದರು ಕಾರ್ಯಕ್ರಮ ಮಾಡುವುದಿಲ್ಲ, ಯಾಕಂದ್ರೆ ಅದು ಸಾಧ್ಯ ಆಗುವುದಿಲ್ಲ. ಹಾಗಾಗಿ ಈ ಕಾರ್ಯಕ್ರಮ ಎಂಬುದು ಯಶಸ್ವಿ ಆಗಬೇಕಂತಂದ್ರೆ ಕಲಾಭಿಮಾನಿಗಳು, ಕಲಾ ಪೋಷಕರು, ಕಲಾ ಮಿತ್ರರು ಬೇಕು. ಒಬ್ಬ ಕಲಾವಿದನ ವೇಷವನ್ನು ನೋಡಿ ಮಾತ್ರ ಕಲಾಭಿಮಾನಿ ಆಗುವುದಿಲ್ಲ. ಆತ ಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ಯಾವಾದ ಸಹಕಾರ ನೀಡ್ತಾನೋ ಅವ್ರು ನಿಜವಾದ ಕಲಾಭಿಮಾನಿ. ಹಾಗಾಗಿ ನಮ್ಮ ಹಿರಿಯ ಕಲಾವಿದರಾದ ಕುಂಬಟ್ಟಿ ವಿಶ್ವನಾಥ ಆಚಾರ್ಯರು ಮಾಡುವಂತಹ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಂಪೂರ್ಣ ಸಹಕಾರ ಬೇಕೆಂಬುದಾಗಿ ಈ ವಾರ ಮಧ್ಯದಲ್ಲಿರುವಂತಹ ಸಣ್ಣ ಕಲಾವಿದರ ಬೇಡಿಕೆ. ನಮಸ್ಕಾರ.